Hello, hi, dear student. This is your mathematics HOD, S. Guru Prasad, and simply my initial is SGP. Okay, now today I am going to deal with a very important topic. That very important topic is complex numbers. What is that? Complex numbers. And this topic is very essential for your theory as well as for your ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾರ್ಟ್. ತುಂಬ ಸಿಂಪಲ್ಲಾಗಿ ಹೋಗ್ತೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಡೋಂಟ್ ಗೆಟ್ ನರ್ವಸ್ ಅಬೌಟ್ ದಿಸ್ ಟಾಪಿಕ್. ಓಕೆ, ನಾವು ಅಬ್ಸರ್ವ್ ಫ್ರಮ್ ದಿಸ್ ಟಾಪಿಕ್ ಯು ವಿಲ್ ಗೆಟ್ ಒನ್ ಮಾರ್ಕ್ಸ್ ಒನ್ ಕ್ವಶನ್, ಟೂ ಮಾರ್ಕ್ಸ್ ಟೂ ಕ್ವಶನ್, ಆ್ಯಂಡ್ ತ್ರೀ ಮಾರ್ಕ್ಸ್ ಸೊ ಟೂ ಕ್ವಶನ್, ಸೊ ಟೋಟಲಿ ಯು ವಿಲ್ ಗೆಟ್ ಫೈವ್ ಕ್ವಶನ್ ಈಸ್ ಆಫ್ ಟೆನ್ ಮಾರ್ಕ್ಸ್, ಸಾರಿ ಟೆನ್ ಟು ಲೆವೆನ್ ಮಾರ್ಕ್ಸ್. It is a weightage of this topic. Now, my dear student, before going to deal the actual topic complex number, let us know some basic aspects here. Okay, now in order to define complex number, we need the concept of numbers. As you know that there are so many number systems are there. In the first number system, what is the first number system is set of natural numbers. My dear students, understand this. Set of natural numbers. This set of natural numbers is also known as counting numbers. This set of natural numbers containing, so and it is denoted by capital N, it containing the numbers 1 comma 2 comma 3 comma 4 comma 5 so on like that. Therefore, this containing only a positive whole numbers excluding 0. Okay. The second one is what? Set of integers. Have a look. Set of integers. Makla, this set of integers is denoted by set. I am saying that sets are always denoted by capital English alphabets. It is denoted by capital I or capital Z. So this containing both positive whole numbers and negative whole numbers including zero. ಹಾಗಾದ್ರೆ ಬರೀಬಹುದು ಮಧ್ಯೆ ಜೀರೋ ಇದೆ ಅಂದ್ರೆ ಯುವರ್ ಪ್ಲಸ್ ಒನ್ ಪ್ಲಸ್ ಟೂ ಪ್ಲಸ್ ತ್ರೀ ಸ್ವಾನ್ ಲೈಕ್ ದಟ್ ಯುವರ್ ವಾಟ್ ಮೈನಸ್ ಒನ್ ಮೈನಸ್ ಟೂ ಮೈನಸ್ ತ್ರೀ ಸ್ವಾನ್ ಲೈಕ್ ದಟ್ ಅಂಡ್ ದಿಸ್ ಕ್ಯಾನ್ ಬಿ ಸಿಂಪ್ಲಿ ಟೇಕನ್ ಅಸ್ ಅಗರ್ ಇದನ್ನ ಸಿಂಪ್ಲಿ ಹೇಗೆ ಬರ್ಕೋಬೋದಾಗಾದ್ರೆ ಇಟ್ ಕಂಟೈನಿಂಗ್ ಜೀರೋ ಪ್ಲಸ್ ಆರ್ ಮೈನಸ್ ಒನ್ ಪ್ಲಸ್ ಆರ್ ಮೈನಸ್ ಟೂ ಪ್ಲಸ್ ಆರ್ ಮೈನಸ್ ತ್ರೀ ಸ್ವಾನ್ ಲೈಕ್ ದಟ್ ಓಕೆ The next third very very important is set of rationals. Set of rationals. This set of rationals is also known as fractional numbers. ಅಂತಾನೂ ಕರ್ಕೋಬಹುದು. ಹಾಗಾದ್ರೆ ಹೇಗಿರುತ್ತೆ? What is the symbol for set of rationals? Set of rationals is always denoted by Q. That means Q containing the numbers of the form P by Q, such that this p and q are always integers. Yena irbekavu integers and denominator quantity q should not be equal to 0. For example, I can say that 1 by 2 minus 3 by 2 7 by 5 minus 10 by 3 like that. These are all what we call it as rational numbers. And another very very important number is set of irrationals. That means, what do you mean by set of irrationals here? Set of irrationals is nothing but the numbers which are not expressed as P by Q form. That means, the number which are not rationals, we call it as irrationals, denoted by what makla? Q dash. So, Q dash means, these are not the numbers not expressed as ರ್ಯಾಷನಲ್ಸ್. ಹಾಗಾದ್ರೆ ಹೇಗಿರುತ್ತೆ ಮಕ್ಕಳ, ಗಮನ ಇಟ್ಟೆ ಕೇಳಿಸ್ಕೋಬೇಕು, ಇದು ತುಂಬಾ ಇಂಪಾರ್ಟೆಂಟ್ ಆಗಿ ಅರ್ಥ ಮಾಡ್ಕೋಣ. ಹೇಗಿರುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ರೂಟ್ ತ್ರೀ ಇರ್ಬೋದು, ರೂಟ್ ಟೂ ಇರ್ಬೋದು, ಕ್ಯೂಬ್ ರೂಟ್ ಆಫ್ 7 ಇರ್ಬೋದು, ಫಿಫ್ತ್ ರೂಟ್ ಆಫ್ 10 ಇರ್ಬೋದು, ಲೆವೆಂತ್ ರೂಟ್ ಆಫ್ 5 ಇರ್ಬೋದು, ಸೊ ಲೈಕ್ ದಟ್ಸ್ ದೀಸ್ ನಂಬರ್ಸ್ ವಿ ಕಾಲ್ ಇಟ್ ಅ ಸೆಟ್ ಆಫ್ ಇರ್ರ್ಯಾಷನಲ್ಸ್. ಹಾಗಾದ್ರೆ ಅರ್ಥ ಮಾಡ್ಕೊಳ್ಳಿ, ಸೆಟ್ ಆಫ್ ನ್ಯಾಚುರಲ್ ನಂಬರ್ಸ್ ಇಸ್ ಡಿನೋಟೆಡ್ ಬೈ ಕ್ಯಾಪಿಟಲ್ ಎನ್, set of integers is denoted by capital I or capital Z, set of rationals is denoted by Q, and set of irrational is nothing but Q dash. Agar ilond important artha madkona, these natural numbers are
natural numbers? Yes. For example, 5 is a natural number. 5 can be taken as 5 by 1. 3 can be taken as 3 by 1. 10 can be taken as 10 by 1. 100 can be taken as 100 by 1. Therefore, all the natural numbers are always what that? Rational. Similarly, all integers are also what? Rational numbers. Capital N belongs to Q. That means all natural numbers can be expressed as rationals. All integers can be expressed as what? Rationals. But these cannot be expressed as what? Irrationals. So ಇಲ್ಲಿ ಬಂದಿರ್ತಕ್ಕಂಥ ಮೂರು ಒಂದು ಕ್ಯಾಟಗರಿ ಬರ್ತವೆ, ನ್ಯಾಚುರಲ್ ನಂಬರ್, ಇಂಟೀಜರ್ ಅಂಡ್ ರ್ಯಾಷನಲ್. ಅಂಡ್ ಕ್ಯೂ ಡ್ಯಾಶ್ ಇಸ್ ಸಪರೇಟ್. ನಾ ಹೌ ಟು ಡೂ ದಿಸ್, ಹೌ ಟು ಎಕ್ಸ್ಪ್ರೆಸ್ ದಿಸ್, ಗಮನ ಇಟ್ಟು ಕೇಳಿಸ್ಕೋಬೇಕು ಮಕ್ಕಳ, ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಹೋಗ್ತಾ ಇದ್ದೀನಿ. ಸೊ ನಾವು ದ ಫಸ್ಟ್ ಆರಿಜಿನೇಟೆಡ್ ನಂಬರ್ ಇಸ್ ನ್ಯಾಚುರಲ್ ನಂಬರ್. ದಿಸ್ ನ್ಯಾಚುರಲ್ ನಂಬರ್ ಈಸ್ ಯೂಸ್ಡ್ ಫಾರ್ ದ ಪರ್ಪಸ್ ಆಫ್ ಕೌಂಟಿಂಗ್ ಸಿಸ್ಟಮ್. ಓಕೆ, ನಾವು ತುಂಬಾ ನೀಟಾಗಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿಸ್ಕೋಬೇಕು ಮಕ್ಕಳ. ದ ಫಸ್ಟ್ ಥಿಂಗ್ ಈಸ್, I can I take this is natural number, this is a natural number, okay, and this is I R Z, and the next number become what? Set of rational Q. ಹಾಗಾದ್ರೆ Q containing both integer as well as what? Natural number. That means all natural numbers can be expressed as rational number. All integers can also be expressed as what? Rational numbers. And there is another number system within that. That is what? Q dash. This is what? This is what? Set of irrational. Now, the combination of both these numbers and this number together, we call it as set of real numbers. What we call it as a set of real numbers. Can I call like this? This total thing is a rational number and this total thing is an irrational number. The union of rational and irrational together forms a what? Real numbers. So real numbers are natural numbers, ಅದರಲ್ಲಿ ಇಂಟೀಜರ್ಸ್ ಇರುತ್ತೆ, ಅದರಲ್ಲಿ ರ್ಯಾಷನಲ್ಸ್ ಇರುತ್ತೆ, ಇರ್ರ್ಯಾಷನಲ್ಸ್ ಇರುತ್ತೆ. ಆಲ್ ದೀಸ್ ನಂಬರ್ಸ್ ಟುಗೆದರ್ ವಾಟ್ ವಿ ಕಾಲ್ ಇಟ್ ಆಸ್ ರಿಯಲ್ ನಂಬರ್ಸ್ ಅಂತ ಕರ್ಕೋತೀವಿ. ಹಾಗಾದ್ರೆ ನೋಡೋಣ. ಹಾಗಾದ್ರೆ ಐ ಆಮ್ ಗೋಯಿಂಗ್ ಟು ರೈಟ್ ಸಮ್ಥಿಂಗ್ ಹಿಯರ್. ಸಮ್ಥಿಂಗ್ ಮೀನ್ಸ್ ವಾಟ್ ಹಿಯರ್? ಗಮನ ಇಟ್ಟು ಕೇಳಿಸ್ಕೋಬೇಕು ಮಕ್ಕಳ. ಓಕೆ, ನೌ ಇಫ್ ಐ ರೈಟ್ 5 ಇಸ್ ಎ ರಿಯಲ್ ನಂಬರ್. If I write 3, it is a real number. If I write 0, that is a real number. If I write minus 1, that is a real number. If I write 1 by 2, it is a real number. If I write minus 3 by 5, it is a real number. If I write 7 by 3, that is a real number. If I write root 2, if I write root 3, if I write minus root 7, if I write root 3 by 2, if I write 1 by root 7, if I write minus 10 by root 5, if I write minus root 7, all these numbers what we call it as real number. ನೋಡಿ, ಹಾಗಾದ್ರೆ ಈ ರಿಯಲ್ ನಂಬರ್ಸ್ ಒಳಗಡೆ ನ್ಯಾಚುರಲ್ ನಂಬರ್ಸ್ ಇದಾವೆ, ಇಂಟೀಜರ್ಸ್ ಇದಾವೆ, ರ್ಯಾಷನಲ್ಸ್ ಇದಾವೆ, ಇರ್ರ್ಯಾಷನಲ್ಸ್ ಇದಾವೆ. ಟುಗೆದರ್ ವಾಟ್ ವಿ ಕಾಲ್ ಇಟ್ ಆಸ್ ರಿಯಲ್ ನಂಬರ್ಸ್. ಹಾಗಾದ್ರೆ ರಿಯಲ್ ನಂಬರ್ ಇಸ್ ಡಿನೋಟೆಡ್ ಬೈ ವಾಟ್? ಕ್ಯಾಪಿಟಲ್ ಆರ್. ನೌ ಐ ಆಮ್ ಗೋಯಿಂಗ್ ಟು ರೈಟ್ ಸಮ್ ಆಫ್ ದ ನಂಬರ್ಸ್ ಹಿಯರ್. ಮಕ್ಕಳ ಗಮನ ಇಟ್ಟು ಕೇಳಿಸ್ಕೋಬೇಕು. ಸ್ಕ್ವಯರ್ ರೂಟ್ ಆಫ್ ಮೈನಸ್ 1, ಸ್ಕ್ವಯರ್ ರೂಟ್ ಆಫ್ ಮೈನಸ್ 2, ಸ್ಕ್ವಯರ್ ರೂಟ್ ಆಫ್ ಮೈನಸ್ 3, ಸ್ಕ್ವಯರ್ ರೂಟ್ ಆಫ್ ಮೈನಸ್ 7, ಸ್ಕ್ವಯರ್ ರೂಟ್ ಆಫ್ ಮೈನಸ್ 9, ಸ್ಕ್ವಯರ್ ರೂಟ್ ಆಫ್ ಮೈನಸ್ 1 ಬೈ 2, ಸ್ಕ್ವಯರ್ ರೂಟ್ ಆಫ್ ಮೈನಸ್ 5 ಬೈ 7. ಹಾಗೆಲ್ಲ ಈಸ್ ರೂಟ್ ಆಫ್ ಮೈನಸ್ 1 ಇಲ್ಲೆಲ್ಲಾದ್ರೂ ಕಾಣಿಸುತ್ತೆ ನೋಡಿ. ಆ ಟೈಪಲ್ಲಿ ಸ್ಕ್ವಯರ್ ರೂಟ್ ಆಫ್ ಪಾಸಿಟಿವ್ ನಂಬರ್ಸ್ ಇದೆ ನೋಡಿ. ರೂಟ್ ಒಳಗಡೆ ಪಾಸಿಟಿವ್ ನಂಬರ್ಸ್ ಇದಾವೆ, ರೂಟ್ ಒಳಗಡೆ ಪಾಸಿಟಿವ್ ನಂಬರ್ಸ್ ಇದಾವೆ. ಬಟ್ ಇಲ್ಲಿ ಬರ್ದಿರೋವೆಲ್ಲ ಸ್ಕ್ವಯರ್ ರೂಟ್ ಒಳಗಡೆ ಎಂತ ನಂಬರ್ಸ್ ಇದಾವೆ ನೋಡಿ, ನೆಗೆಟಿವ್ ನಂಬರ್. Therefore, square root of negative number are not belongs to what? Real number. Real number already illa. Agare root of minus 1 is not a real number. Root of minus 2 is not a real number. Root of minus 3 is not a real number. Root of minus 7, root of minus 9, root of minus 1 by 2, root of minus 5 by 7. These are all not real number. Agare real number alla andre enanta karibeko. Such numbers we call it as imaginary numbers. Makkale enanta karibeko? Imaginary numbers.
ಹಾಗಾದ್ರೆ ನನ್ನ ಪ್ರಶ್ನೆ ಈಗ ಇಮ್ಯಾಜಿನರಿ ನಂಬರ್ ಬಿಲಾಂಗ್ಸ್ ಟು ರಿಯಲ್ ನಂಬರ್ ನೋ ಇಮ್ಯಾಜಿನರಿ ನಂಬರ್ಸ್ ಆರ್ ದ ಸಪ್ರೇಟ್ ಫಾರಮ್ಸ್ ದ ಸಿಸ್ಟಮ್ ಆಫ್ ಸಪ್ರೇಟ್ ನಂಬರ್ ಸಿಸ್ಟಮ್ ವಿ ಕಾಲ್ ಇಟ್ ಆಸ್ ಇಮ್ಯಾಜಿನರಿ ನಂಬರ್ಸ್ ಹಾಗಾದ್ರೆ ಡೆಫಿನೇಷನ್ ಬರೀಬೇಕಲ್ವಾ ಇಮ್ಯಾಜಿನರಿ ನಂಬರ್ಸ್ ಅಂದ್ರೆ ಏನು ಅಂತ ಇಲ್ಲಿ ನೋಡಿ ಕಾಮನ್ ಆಗಿ ವ್ಯಕ್ತ ಮಾಡ್ಕೊಳ್ಳಿ ವಿ ಆರ್ ಕನ್ಸಿಡರಿಂಗ್ ಓನ್ಲಿ ಸ್ಕ್ವಯರ್ ರೂಟ್ ಓಕೆ ಸ್ಕ್ವಯರ್ ರೂಟ್ ಒಳಗಡೆ ಇರತಕ್ಕಂಥ ನಂಬರ್ ಅಲ್ಲ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್ ಇದೆ ನೋಡಿ ಗಮನ ಇಟ್ಕೊಳ್ಸ್ಕೋಬೇಕು ದ ಸ್ಕ್ವಯರ್ ರೂಟ್ ಆಫ್ ದಿ ಸ್ಕ್ವಯರ್ ರೂಟ್ ಆಫ್ ನೆಗೆಟಿವ್ ನಂಬರ್ಸ್ ಆರ್ ಕಾಲ್ಡ್ ಆಸ್ ವಾಟ್ ಇಮ್ಯಾಜಿನರಿ ನಂಬರ್ಸ್ ಬರೀಬೋದಾಗಾದ್ರೆ ಇಮ್ಯಾಜಿನರಿ ನಂಬರ್ಸ್ ಆರ್ ನಥಿಂಗ್ ಬಟ್ ಸ್ಕ್ವಯರ್ ರೂಟ್ ಆಫ್ ಎಂತ ನಂಬರ್ಸ್ ನೆಗೆಟಿವ್ ನಂಬರ್ಸ್ ಸ್ಕ್ವಯರ್ ರೂಟ್ ಆಫ್ ನೆಗೆಟಿವ್ ನಂಬರ್ಸ್ ಆರ್ ಕ್ವಾಡ್ ವಾಟ್ ಇಮ್ಯಾಜಿನರಿ ನಂಬರ್ಸ್ ದೀಸ್ ಆರ್ ಇಮ್ಯಾಜಿನರಿ ಓಕೆ ಹಾಗಾದ್ರೆ ನನ್ನ ಪ್ರಶ್ನೆ ಇನ್ನೊಂದ್ಸಲಿ ಅರ್ಥ ಮಾಡ್ಕೊಳ್ಳಿ ಸ್ಕ್ವಯರ್ ರೂಟ್ ಒಳಗಡೆ ನಾಟ್ ಕ್ಯೂಬ್ ರೂಟ್ ನಾಟ್ ಫೋರ್ತ್ ರೂಟ್ ನಾಟ್ ಫಿಫ್ತ್ ರೂಟ್ ಓನ್ಲಿ ಸ್ಕ್ವಯರ್ ರೂಟ್ ಸ್ಕ್ವಯರ್ ರೂಟ್ ಒಳಗಡೆ ನೆಗೆಟಿವ್ ನಂಬರ್ಸ್ ಬಂದರೆ ಅವನ್ನೆಲ್ಲ ಇಮ್ಯಾಜಿನರಿ ನಂಬರ್ಸ್ ಅಂತ ಕರಿತೀವಿ ಹಾಗಾದ್ರೆ ದೀಸ್ ಇಮ್ಯಾಜಿನರಿ ನಂಬರ್ಸ್ ಆರ್ ನಾಟ್ ಬಿಲಾಂಗ್ಸ್ ಟು ವಾಟ್ ರಿಯಲ್ ನಂಬರ್ಸ್ ರಿಯಲ್ ನಂಬರ್ಸ್ ಅಲ್ಲಿ ಏನೇನು ಮಾತ್ರ ಇರುತ್ತೆ ನ್ಯಾಚುರಲ್ ನಂಬರ್ ಇದೆ ಇಂಟೀಜರ್ಸ್ ಇದೆ ಹೋಲ್ ನಂಬರ್ಸ್ ಇರುತ್ತೆ ರ್ಯಾಷನಲ್ಸ್ ಇರ್ರ್ಯಾಷನಲ್ಸ್ ಇವನ್ನೆಲ್ಲ ಸೇರಿ ಏನಂತ ಕರಿತೀವಿ ರಿಯಲ್ ನಂಬರ್ ಹಾಗಾದ್ರೆ ಇಮ್ಯಾಜಿನರಿ ನಂಬರ್ಸ್ ಆರ್ ದ ಸಪ್ರೇಟ್ ಫಾರ್ಮ್ಸ್ ದಿಸ್ ಆರ್ ನಾಟ್ ಬಿಲಾಂಗ್ಸ್ ಟು ರಿಯಲ್ ನಂಬರ್ ಸೋ ದಟ್ ಸ್ಕ್ವಯರ್ ರೂಟ್ ಆಫ್ ನೆಗೆಟಿವ್ ನಂಬರ್ಸ್ ಆರ್ ಕಾಲ್ಡ್ ಆಸ್ ಇಮ್ಯಾಜಿನರಿ ನಂಬರ್ ಫಾರ್ ಎಕ್ಸಾಂಪಲ್ ರೂಟ್ ಆಫ್ ಮೈನಸ್ ಒನ್ ರೂಟ್ ಆಫ್ ಮೈನಸ್ ಫೈವ್ ರೂಟ್ ಆಫ್ ಮೈನಸ್ ಟೆನ್ ರೂಟ್ ಆಫ್ ಮೈನಸ್ ಒನ್ ಕ್ರೋರ್ ರೂಟ್ ಆಫ್ ಮೈನಸ್ ಒನ್ ಬೈ ಟು ರೂಟ್ ಆಫ್ ಮೈನಸ್ ರೂಟ್ ತ್ರೀ ಆಲ್ ದೀಸ್ ವಾಟ್ ವಿ ಕಾಲ್ ಇಟ್ ಆಸ್ ಇಮ್ಯಾಜಿನರಿ ನಂಬರ್ಸ್ ಹಾಗಾದ್ರೆ ಲೆಟ್ ಅಸ್ ಡಿಸ್ಕಸ್ ಮೋರ್ ಅಬೌಟ್ ಇಮ್ಯಾಜಿನರಿ ನಂಬರ್ಸ್ ಹೋಗೋಣ ಹಾಗಾದ್ರೆ ಮಕ್ಕಳು ಸೊ ನಾವು ಗಮನ ಇಟ್ಟು ಕಲಿಸ್ಕೋಬೇಕು ಗಮನ ಇಟ್ಟು ಕಲಿಸ್ಕೊಳ್ಳಿ ಸೊ ನಾವು ಹಾಗಾದ್ರೆ ವಾಟ್ ಯು ಮೀನ್ ಬೈ ಇಮ್ಯಾಜಿನ್ ನಂಬರ್ಸ್ ಇಮ್ಯಾಜಿನ್ ನಂಬರ್ಸ್ ಅಂದ್ರೆ ಹೇಳ್ಬಿಡಿದೀವಿ ದ ಸ್ಕ್ವಯರ್ ರೂಟ್ ಆಫ್ ದ ಸ್ಕ್ವಯರ್ ರೂಟ್ ಆಫ್ ಬರ್ಕೋತಾ ಇದೀನಿ ಇನ್ನೊಂದ್ಸಲಿ ಅರ್ಥ ಮಾಡ್ಕೊಳ್ಳಿ ವಾಟ್ ಯು ಮೀನ್ ಬೈ ಇಮ್ಯಾಜಿನರಿ ನಂಬರ್ಸ್ ಸೊ ಐ ಆಮ್ ಗೋಯಿಂಗ್ ಟು ರೈಟ್ ಯು ಇಮ್ಯಾಜಿನರಿ ನಂಬರ್ಸ್ ಇಮ್ಯಾಜಿನರಿ ನಂಬರ್ಸ್ ಮೈ ಡಿಯರ್ ಸ್ಟೂಡೆಂಟ್ ಅಂಡರ್ಸ್ಟ್ಯಾಂಡ್ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಟು ಅಂಡರ್ಸ್ಟ್ಯಾಂಡ್ ಕಾಂಪ್ಲೆಕ್ಸ್ ನಂಬರ್ ಇನ್ ಆರ್ಡರ್ ಟು ಅಂಡರ್ಸ್ಟ್ಯಾಂಡ್ ಕಾಂಪ್ಲೆಕ್ಸ್ ನಂಬರ್ ವಿ ನೀಡ್ ದ ಕಾನ್ಸೆಪ್ಟ್ ಆಫ್ ಇಮ್ಯಾಜಿನರಿ ನಂಬರ್ ಏನಾಗಾದ್ರೆ ಹಾಗೆ ಹೇಳಿದ್ದೀನಿ ದಿ ಸ್ಕ್ವಯರ್ ರೂಟ್ ಆಫ್ ನೆಗೆಟಿವ್ ನಂಬರ್ಸ್ ಆರ್ ಕ್ವಾಡ್ ಇಮ್ಯಾಜಿನರಿ ನಂಬರ್ಸ್ ಓಕೆ ಮಕ್ಕಳ ಹಾಗಾದ್ರೆ ಒಂದು ಎಕ್ಸಾಂಪಲ್ ಕೊಡೋಣ ಗಮನ ಇಟ್ಟು ಕಲಿಸ್ಕೋಬೇಕು ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ ರೂಟ್ ಆಫ್ ಮೈನಸ್ ಒನ್ ಕೊಡ್ಬೋದಾ ರೂಟ್ ಆಫ್ ಮೈನಸ್ ಟು ಕ್ಯಾನ್ ಐ ರೂಟ್ ಆಫ್ ಮೈನಸ್ ತ್ರೀ ಫಾರ್ ಎಕ್ಸಾಂಪಲ್ ರೂಟ್ ಆಫ್ ಮೈನಸ್ ಫೋರ್ ಎಕ್ಸಾಂಪಲ್ ರೂಟ್ ಆಫ್ ಮೈನಸ್ ಸೆವೆನ್ ಫಾರ್ ಎಕ್ಸಾಂಪಲ್ ರೂಟ್ ಆಫ್ ಮೈನಸ್ ಟೆನ್ ಸೊ ಆನ್ ಲೈಕ್ ದಿಸ್ ಆಲ್ ದೀಸ್ ಆರ್ ಇಮ್ಯಾಜಿನ್ ನಂಬರ್ಸ್ ಅಂತ ಬರ್ತೀನಿ ನೆಕ್ಸ್ಟ್ ಇಲ್ಲೊಂದು ಕತೆ ಹೇಳ್ತೀನಿ ಗಮನ ಕೊಡಿ ಮಕ್ಕಳ ರೂಟ್ ಆಫ್ ಎ ಇಂಟು ಬಿ ನ ಹೀಗೆ ಬರಿಬೋದಾ ರೂಟ್ ಎ ಇಂಟು ರೂಟ್ ಬಿ ಅಂತ ಬರ್ಕೋಬೋದಾ ರೂಟ್ ಎ ಇಂಟು ರೂಟ್ ಬಿ ಇಸ್ ನಥಿಂಗ್ ಬಟ್ ರೂಟ್ ಆಫ್ ಎ ಬಿ ಕಾಮನ್ ರೂಟ್ ಹಾಕೊಂಡಿದ್ದೀನಿ ಓಕೆ ಇದು ಹಾಗೆ ಇರಲಿ ನನ್ನ ಪ್ರಶ್ನೆ ರೂಟ್ ಆಫ್ ಮೈನಸ್ ಒನ್ ಹಾಗೆ ಇರಲಿ ಓಕೆ ದಿಸ್ ಒನ್ ಈ ರೂಟ್ ಆಫ್ ಮೈನಸ್ ಒನ್ ಹೀಗೆ ಬರಿಬೋದಾ ಗಮನ ಇಟ್ಟು ಕಲಿಸ್ಕೋಬೇಕು ಮಕ್ಕಳ ರೂಟ್ ಆಫ್ ಮೈನಸ್ ಒನ್ ಇಂಟು ಟು ಬರಿಬೋದಾ ಇದನ್ನೇ ಬರಿಬೋದು ರೂಟ್ ಆಫ್ ಮೈನಸ್ ಒನ್ ಇಂಟು ತ್ರೀ ಇದನ್ನೇ ಬರಿಬೋದು ರೂಟ್ ಆಫ್ ಮೈನಸ್ ಒನ್ ಇಂಟು ಫೋರ್ ಇದನ್ನೇ ಬರಿಬೋದು ರೂಟ್ ಆಫ್ ಮೈನಸ್ ಒನ್ ಇಂಟು ಸೆವೆನ್ ದಿಸ್ ಕ್ಯಾನ್ ಬಿ ರಿಟನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಇಂಟು ಟೆನ್ ಬರಿಬೋದಾ ಸೊ ನಾವು ದಿಸ್ ಕ್ಯಾನ್ ಬಿ ರಿಟನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಹಾಗೆ ಇರಲಿ ಇದು ನೀವು ಬರೀತೀವಿ ನೋಡಿ ರೂಟ್ ಆಫ್ ಮೈನಸ್ ಒನ್ ಇಂಟು ರೂಟ್ ಟು ದಿಸ್ ಕ್ಯಾನ್ ಬಿ ರಿಟನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಇಂಟು ರೂಟ್ ತ್ರೀ ದಿಸ್ ಕ್ಯಾನ್ ಬಿ ರಿಟನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಇಂಟು ರೂಟ್ ಫೋರ್ ಅಂಡ್ ದಿಸ್ ಕ್ಯಾನ್ ಬಿ ಟೇಕನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಇಂಟು ರೂಟ್ ಸೆವೆನ್ ದಿಸ್ ಕ್ಯಾನ್ ಬಿ ರಿಟನ್ ಆಸ್ ರೂಟ್ ಆಫ್ ಮೈನಸ್ ಒನ್ ಇಂಟು ರೂಟ್ ಟೆನ್ ಹಾಗಾದ್ರೆ ಗಮನ ಇಟ್ಟು ಕೇಳಿಸ್ಕೋಬೇಕು ನನಗೆ ಕೊಟ್ಟಿರ್ತಕ್ಕಂಥವೆಲ್ಲ ಇಮ್ಯಾಜಿನರಿ ನಂಬರ್ಸ್ ಕೊಟ್ಟಿದ್ರು ನಮಗೆ ಎಲ್ಲ ಇಮ್ಯಾಜಿನರಿ ನಂಬರ್ನು ಒಂದು ಕಾಮನ್ ನಂಬರಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ವಿ ಯಾವುದೋ ಕಾಮನ್ ನಂಬರ್ ನೋಡಿ ಇದರಲ್ಲೂ ರೂಟ್ ಆಫ್ ಮೈನಸ್ ಒನ್ ಇದರಲ್ಲೂ ರೂಟ್ ಆಫ್ ಮೈನಸ್ ಒನ್ ಇದನ್ನು ರೂಟ್ ಆಫ್ ಮೈನಸ್ ಒನ್ ರೂಟ್ ಆಫ್ ಮೈನಸ್ ಒನ್ ರೂಟ್ ಆಫ್ ಮೈನಸ್ ಒನ್ ಹಾಗಾದ್ರೆ ಹೇಳ್ಬೋದಾ ಎವ್ರಿ ಇಮ್ಯಾಜಿನರಿ ನಂಬರ್ ಕ್ಯಾನ್ ಬಿ ಎಕ್ಸ್ಪ್ರೆಸ್ಡ್ ಇನ್ ಟರ್ಮ್ಸ್ ಆಫ್ ವಾಟ್ ರೂಟ್ ಆಫ್ ಮೈನಸ್ ಒನ್ ಹಾಗಾದ್ರೆ ದಿಸ್ ರೂಟ್ ಆಫ್ ಮೈನಸ್
this root of minus 1 is called as imaginary units anta kareethi yen anta kareebeku imaginary unit yake imaginary unit anta kareethivi andre ella imaginary number is expressed in the form of what root of pi minus 1 ika mass anta tagondaga that can be expressed as kg temperature anta tagondaga degree celsius fahrenheit anta kareethivi kelvin anta kareethivi avanella units anta karkondidivi alva kg is a unit for mass anta karididira artha agta idya hage root of minus 1 is a unit for what imaginary numbers therefore square root of minus 1 we call it as imaginary unit so agare ee kathe bartha idini gamana kodi gamana idu kelisukobeku gamana idu kelisukobeku agare simply idana heek barigola simply root of minus 1 na root of minus 1 into root 2 now root of minus 3 sorry root of minus 1 into root 3 this can be written as root of minus 1 into root 4 root of minus 1 into root 7 root of minus 1 into root 10 barkavada suppose root of minus 25 how can we write root of minus 1 into root of 25 what is the common number here root of minus 1 therefore here that root of minus 1 government kelisukoli makkala very very important observation very very important observation Square root of minus 1 is denoted by the symbol I. Very very important. Very very important. Root of minus 1 ge one symbol kodta idivi. Yenanta kodta idivi? I anta kodta idivi. Iga kilogram ge kg anta hege karithiro. Root of minus 1 ge one symbol kodta idivi I. This I is called as imaginary unit anta karithi. What we call it as a imaginary unit. Nothing but the iota. What is the first letter of iota? I. Aduna symbol kodti. This symbol is suggested by a famous mathematician Euler. So Euler suggested the symbol for square root of minus 1. What is root of minus 1 is I. This is very very important. Agadre makkala one by one note madkalta hogtini. This is very very important. So the value of I is equal to what? Square root of minus 1. Nothing but iota, nothing but what? Imaginary unit. I square madana. Makkale nodi barkota idini. I square andre pi andre eshtu root of minus 1 adu square madana. So square root cancel agutte. Yen ulukalutte minus 1. Very very important. So the first one is I is equal to root of minus 1. Second one is the value of I square is what? Minus 1. Keep in mind. The next is we need to find out the value of I cube. I cube neek bari hoga I square into I anta barkota idu nodi makkala. I square andre ik tane gottide. What is I square? Minus 1 into I. What is minus 1 into I? That is minus I. Therefore, the value of I cube is minus I. The next is I power 4. What is I power 4? I power 4 neek bari hoga I square into I square. What is I square makkala? I square is minus 1 into I square is minus 1. Minus 1 into minus 1 is plus 1. So I power 4 is equal to 1. Chennagi artha madkobeku makkala. Chennagi artha madkobeku. Entire complex number na ee naalku concept inda play madkalta hogabodu. So now tell me. What is the value of I? I is equal to square root of minus 1. What is the value of I square? Minus 1. What is the value of I cube? Is minus I. What is the value of I power 4? Is plus 1. This is very very important. When the power of I is a multiple of 4. Makkala idu meaning eno? Power of I ಬರೆದಿದ್ದೀನಿ ಅದರ ಪವರ್ ಮಲ್ಟಿಪಲ್ ಆಫ್ 4 ಮಲ್ಟಿಪಲ್ ಆಫ್ 4 ಅಂದ್ರೆ ಐ ಪವರ್ 4 ಐ ಪವರ್ 8 ಐ ಪವರ್ 12 ಐ ಪವರ್ 16 ಸೋ ಲೈಕ್ ದಟ್ ಇನ್ ಜನರಲ್ ಐ ಪವರ್ 4n ಅಂತ ಬರೀತೀನಿ ಮಕ್ಕಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು 4n ಅಂದ್ರೆ ಮಲ್ಟಿಪಲ್ ಆಫ್ 4 ಅಂತ 2n ಅಂದ್ರೆ ಮಲ್ಟಿಪಲ್ ಆಫ್ 2 3n ಅಂದ್ರೆ ಮಲ್ಟಿಪಲ್ ಆಫ್ 3 5n ಅಂದ್ರೆ ಮಲ್ಟಿಪಲ್ ಆಫ್ 5 5 ಏ ತಗೋಬೇಕು ಅಂತಾರೆ k ತಗೋಬಹುದು m ತಗೋಬಹುದು ಅರ್ಥ ಆಗ್ತಾ ಇದೆಯಾ What is the value of I power 4? 1. That means what I am going to say that when the power of I is a multiple of 4, the answer is always equal to plus 1.
That means I power 4n is always equal to 1. In 4n andre no, 4n is what? Multiple of 4 anta. Agar helbada I power 16 is a multiple of 4, answer is 1. I power 20 is a multiple of 4, answer is 1. ಬರ್ಕೋಬಹುದು. ಹಾಗಾದ್ರೆ ನೆಕ್ಸ್ಟ್ ಹಾಗಾದ್ರೆ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೆಕ್ಸ್ಟ್ ಕಾನ್ಸೆಪ್ಟ್ ಮಕ್ಕಳ ಗಮನ ಇಟ್ಟು ಕಲಿಸ್ಕೋಬೇಕು. ಐ ಪವರ್ ಫೋರ್ ಎನ್ ವೆನ್ ದ ಪವರ್ ಆಫ್ ಐ ಇಸ್ ಎ ಮಲ್ಟಿಪಲ್ ಆಫ್ ಫೋರ್ ಆನ್ಸರ್ ಇಸ್ ಆಲ್ವೇಸ್ ಈಕ್ವಲ್ ಟು 1. ಆ್ಯಂಡ್ ಐ ಪವರ್ ಫೋರ್ ಎನ್ ಪ್ಲಸ್ 1 ಎಷ್ಟು ಬರುತ್ತೆ ನೋಡೋಣ. ಇಲ್ಲಿ ನೋಡಿ ಐ ಪವರ್ ಫೋರ್ ಎನ್ ಪ್ಲಸ್ 1 ಅನ್ನ ಹೀಗೆ ಬರೀಬೋದ, ಐ ಪವರ್ ಫೋರ್ ಎನ್ ಇಂಟು ಐ ಪವರ್ 1 ಅಕಾರ್ಡಿಂಗ್ ಟು ಥಿಯರಿ ಆಫ್ ಇಂಡಸ್ಟ್ರೀಸ್. ಬರ್ಕೋಬೋದಾಗಾದ್ರೆ ಹೇಗೆ ಬರ್ಕೋಬೋದು ಅಂದ್ರೆ ಇಲ್ಲಿ ನೋಡಿ ಎ ಪವರ್ ಎಕ್ಸ್ ಇಂಟು ಎ ಪವರ್ ವೈ ಕ್ಯಾನ್ ಬಿ ರಿಟನ್ ಆಸ್ ಎ ಪವರ್ ಎಕ್ಸ್ ಪ್ಲಸ್ ವೈ ಅಂತ ಬರ್ಕೋಬೋದು. ಅಂದ್ರೆ ಎಗೈನ್ ವಾಪಸ್ ಎ ಪವರ್ ಎಕ್ಸ್ ಪ್ಲಸ್ ವೈ ಟೈಪ್ ಅಲ್ಲಿದ್ರೆ ದಟ್ ಕ್ಯಾನ್ ಬಿ ರಿಟನ್ ಆಸ್ ಎ ಪವರ್ ಎಕ್ಸ್ ಇಂಟು ಎ ಪವರ್ ವೈ. ಸಿಮಿಲರ್ಲಿ ಐ ಪವರ್ ಎನ್ ಪ್ಲಸ್ ಫೋರ್ ಎನ್ ಪ್ಲಸ್ ಒನ್ ಕ್ಯಾನ್ ಬಿ ರಿಟನ್ ಆಸ್ ಐ ಪವರ್ ಫೋರ್ ಎನ್ ಇಂಟು ಐ ಪವರ್ ಒನ್. ವಾಟ್ ಈಸ್ ಐ ಪವರ್ ಫೋರ್ ಎನ್? ದಟ್ ಈಸ್ ಒನ್ ಇಂಟು ಐ ಪವರ್ ಒನ್ ಈಸ್ ಐ, ಒನ್ ಇಂಟು ಐ ಈಸ್ ವಾಟ್ ಐ. So that I power 4n plus 1 is I. Next is I power 4n plus 2 is equal to minus 1. I power 4n plus 3 is equal to minus I. You result ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಹೋಗ್ಬೋದಾಗಾದ್ರೆ ಇನ್ನೊಂದ್ಸಲ ರೀಕಾಲ್ ಮಾಡ್ತೀನಿ. ವಾಟ್ ಯು ಮೀನ್ ಬೈ ಇಮ್ಯಾಜಿನರಿ ನಂಬರ್ಸ್? ದ ಸ್ಕ್ವಯರ್ ರೂಟ್ ಆಫ್ ಸ್ಕ್ವಯರ್ ರೂಟ್ ಆಫ್ ನೆಗೆಟಿವ್ ನಂಬರ್ಸ್ ಆರ್ ಕಾಲ್ಡ್ ಆಸ್ ಇಮ್ಯಾಜಿನರಿ ನಂಬರ್ಸ್. ಇನ್ ಪರ್ಟಿಕ್ಯುಲರ್ಲಿ ದ ಇಮ್ಯಾಜಿನರಿ ನಂಬರ್ ರೂಟ್ ಆಫ್ ಮೈನಸ್ 1 ಡಿನೋಟೆಡ್ ಬೈ ವಾಟ್ ಐ ಕಾಲ್ಡ್ ಆಸ್ ಇಮ್ಯಾಜಿನರಿ ಯೂನಿಟ್ ನಥಿಂಗ್ ಬಟ್ ಐಯೋಟಾ. ದಿಸ್ ಸಿಂಬಲ್ ಈಸ್ ಫಸ್ಟ್ ಸಜೆಸ್ಟೆಡ್ ಬೈ ದ ಫೇಮಸ್ ಮ್ಯಾಥಮೆಟಿಷಿಯನ್ ವಾಟ್ ಯೂಲರ್. ಸೊ ಬೈ ಅಬ್ಸರ್ವಿಂಗ್ ಆಲ್ ದೀಸ್ ವಿ ಕ್ಯಾನ್ ರೈಟ್ ಐ ಈಸ್ ಈಕ್ವಲ್ ಟು ರೂಟ್ ಆಫ್ ಮೈನಸ್ 1, ಐ ಸ್ಕ್ವೈರ್ ಇಸ್ ಮೈನಸ್ 1, ಐ ಕ್ಯೂಬ್ ಇಸ್ ಮೈನಸ್ ಐ, ಐ ಪವರ್ 4 ಇಸ್ ಪ್ಲಸ್ 1. ಸಿಮಿಲರ್ಲಿ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್, when the power of I is a multiple of 4, answer is always equal to 1. It's a shortcut. I power 4n is 1, I power 4n plus 1 is I, I power 4n plus 2 is minus 1, I power 4n plus 3 is equal to minus I. By using this, let us solve some problem related with the imaginary numbers. Is it? Thank you.